7 ಹಾಗೂ 8ನೇ ಕವನ. ಮೊರೆವ ತುಂಬಿಯ ಗಾಯಕರ ನಯಸರದ ಕೋಕಿಲ ಪಾಠಕರ ಬಂಧುರದ ಗಿಳಿಗಳ ಪಂಡಿತರ ಮಾಮರದ ಕರಿಗಟೆಯ ಅರಳಿದಂಬುಜ ಸತ್ತಿಗೆಯ ಮಂಜರಿಯ ಕುಸುಮದ ಚಾಮರದ ಚಾತುರ ವಸಂತ ನೃಪಾಲ ನಡೆದನು ಪಾಂಡುವಿನ ಮೇಲೆ. ಆದರೆ ಚತುರನಾದ ವಸಂತರಾಜನು ಪಾಂಡುವಿನ ಮೇಲೆ ದಾಳಿ ಇಟ್ಟನು. ಜೇಂಕರಿಸುವ ದುಂಬಿಗಳೇ ಅವನ ಪರಿವಾರದ ಗಾಯಕರು. ಇಂಪಾದ ಸ್ವರದಿಂದ ಕೂಡಿದ ಕೋಗಿಲೆಗಳೇ ಅವನ ವಂದಿ ಮಾಗದರು. ಅರಗಿಳಿಗಳೇ ಅವನ ಪಂಡಿತರು. ಮಾವಿನ ಮರಗಳೇ ಅವನ ಸೈನ್ಯದ ಆನೆಗಳು. ಅರಳಿದ ಕಮಲಗಳೇ ಅವನಿಗೆ ಛತ್ರಿಗಳು. ಹೂಗೊಂಚಲುಗಳೇ ಅವನಿಗೆ ಬೀಸುವ ಚಾಮರಗಳು. 8ನೆಯ ಕವನ. ಫಲಿತ ಚೋತದ ಬಿಣ್ಣಗಳ ನೆರೆ ತುಳಿತ ಶೋಕೆಯ ಕೆಂಪುಗಳ ಪರಿದಳಿತ ಕಮಲದ ಕಂಪುಗಳ ಬನಬನದ ಗಂಪುಗಳ ಎಳೆ ಲತೆಯ ನುಣ್ಣುಗಳ ನವಪರಿಮಳದ ಪವನದ ಸೋಂಪುಗಳ வெಗ್ಗಳಿಕೆ ಚಳಪಿಸಿ ಹೋಯಿತು ಸೆಳೆದುದು ಜನದ ಕಣ್ಮಣವ. ಅಂದರೆ ಮಾವಿನ ಮರಗಳಲ್ಲಿ ಹಣ್ಣುಗಳು ಭಾರವಾಗಿ ತೂಗಾಡುತ್ತಿದ್ದವು. ಅಶೋಕ ವೃಕ್ಷಗಳಲ್ಲಿ ಕೆಂಪಾದ ಚಿಗುರುಗಳು ಕಾಣಿಸಿಕೊಂಡವು. ಅರಳಿದ ಕಮಲಗಳ ಸುವಾಸನೆಯು ಹರಡಿತ್ತು. ಚಿಗುರಿದ ಫಲಿಸಿದ ಹೂ ಬಿಟ್ಟ ವನಗಳು ಮನೋಹರವಾಗಿದ್ದವು. ಕೋಮಲವಾದ ಲತೆಗಳು ಎಲ್ಲೆಲ್ಲಿಯೂ ಚಿಗುರಿ ಬೆಳೆದವು. ಗಾಳಿಯಲ್ಲಿ ಸುಗಂಧವು ತೇಲಿ ಬಂತು. ವಸಂತ ಋತುವಿನ ಈ ಹೆಗ್ಗಳಿಕೆಯಿಂದ ಜನರ ಕಣ್ಮನಗಳು ಸೆರೆ ಹೋದವು. ಅಂದರೆ 9ನೆಯ ಕವನ. ಪಸರಿಸಿತು ಮಧುಮಾಸ ತಾವರೆ ಎಸಳು ದೋಣಿಯ ಮೇಲೆ ಹಾಯ್ದವು ಕುಸುಮ ರಸದ ಅಬ್ಬರದ ತೊರೆಯನು ಕೊಡೆ ತುಂಬಿಗಳು ವಸರ್ವ ಮಕರಂದದ ತುಷಾರದ ಕೆಸರೊಳದ್ದವು ಕೊಂಚೆಗಳು ಹಗಲೆಸವ ದಂಪತಿ ವಕ್ಕಿ ಸಾರಸ ರಾಜಹಂಸಗಳು. ಅಂದರೆ ವಸಂತ ಮಾಸವು ಹಬ್ಬಲು ದುಂಬಿಗಳು ಕಮಲ ದಳಗಳ ದೋಣಿಯ ಮೇಲೆ ಹೋಗಿ ಮಕರಂದದ ತೊರೆಯನ್ನು ಸೇರಿದವು. ಹೂಗಳ ಮಕರಂದದ ತುಂತುರಿನಲ್ಲಿ ಕ್ರೌಂಚ ಪಕ್ಷಿ ಚಕ್ರವಾಕಗಳು ರಾಜಹಂಸಗಳು ತೊಯ್ದು ಹೋದವು. ಧನ್ಯವಾದಗಳು.